ನೀ ಸ್ಪೋರ್ಟ್ಸ್ ಹೋಯ್ತಾ ಇದೀಯ ಇಲ್ಲ ಮದ್ವೆಗೆ ಹೋಯ್ತಾ ಇದೀಯೋ? ಇದು ನಮ್ ಗುಂಡು ತಿನ್ನಕ್ಕೆ ಬೆಳೆ ಹಾಕಬೇಡ. ಇನ್ನೊಂದು ಮೇಲೆ ಗಂಡು ಏಳೂವರೆ ಗುಂಡು ಬಾಯ್. ಹಾಯ್ ಫ್ರೆಂಡ್ಸ್, ಇವಾಗ ಟೈಮು 9:30 ಏನಾಗಿದೆ. ಸೊ ನಾನು ರೆಡಿ ಆಗಿದ್ದೀನಿ. ಇದು ಹಾಕಿರೋ ಡ್ರೆಸ್ಸನ್ನೇ ಲಾಂಗ್ ಕುರ್ತಾ ಹಾಕಿದ್ದೀನಿ, ಕಂಫರ್ಟ್ ಇರುತ್ತೆ ಅಂತ ಹೇಳ್ಬಿಟ್ಟು ಅಂತ. ನೋಡೋಣ ಅಲ್ಲಿ ಸ್ಪೋರ್ಟ್ಸ್ ಹೇಗಾಗುತ್ತೆ ಅಂತ, ಎಷ್ಟಾಗುತ್ತೆ ಅಷ್ಟು ವೀಡಿಯೋಸ್ ಮಾಡ್ತೀನಿ. ಸೊ ಹೀಗೆ ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇರಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತೀರಿ. ನೆಕ್ಸ್ಟು ಕಂಟಿನ್ಯೂ ಆಗುತ್ತೆ ಲಾಗ್. ಇವಾಗ ಇಲ್ಲಿ ಬಂದ್ವಿ, ರವಿಕುಮಾರ ಸ್ಕೂಟ್ರು ಪಾರ್ಕ್ ಮಾಡ್ತಾ ಇದ್ದಾನೆ. ಸೊ ಇದು DC ಆಫೀಸ್ ಪಕ್ಕ ಇರೋ ಓವಲ್ ಗ್ರೌಂಡಲ್ಲಿ ಸ್ಪೋರ್ಟ್ಸ್ ಇದ್ದಿದ್ದು. ಬೆಳಗಿನ ಒಂದು ಬ್ರೇಕ್ಫಾಸ್ಟ್ ಇಡ್ಲಿ ಚಟ್ನಿ ಸಾಂಬಾರ್ ಹಾಗೆ ಉಪ್ಪಿಟ್ಟು ಇಲ್ಲೇ ರೆಡಿ ಮಾಡಿಸಿದ್ರು, ಅಂದರೆ ಪಾರ್ಸಲ್ ತರಿಸಿರೋ ಅಂಥದ್ದು. ನಾವು ಕೂಡ ಬಂದು ಇಲ್ಲೇ ತಿಂಡಿ ಮಾಡ್ತಾಯಿದ್ವಿ. ಇದೇ ಫಸ್ಟ್ ಟೈಮ್ ಈ ಥರ ಸ್ಪೋರ್ಟ್ಸ್ದು ಇದಕ್ಕೆಲ್ಲ ಬಂದಿರೋ ಅಂಥದ್ದು. ನಮ್ಮ ಸಚು 3-4 ಸಲ ಬಂದಿದ್ದಾನೆ, ಅವನಿಗೆ ಲಾಸ್ಟ್ ಟೈಮೆಲ್ಲ ಪ್ರೈಸ್ ಬಂದಿತ್ತು. ಸೊ ಈ ಸಲ ಹೇಗೆ ಆಡ್ತಾನೆ ನೋಡೋಣ ಅಂತ ಅಂದ್ಕೊಂಡು ಬರ್ತಿದ್ವಿ. ಸೊ ಗೆಸ್ಟ್ ಇನ್ನೂ ಬಂದಿರಲಿಲ್ಲ, ಆದರೆ ಸ್ಪೋರ್ಟ್ಸ್ ಎಲ್ಲ ಸ್ಟಾರ್ಟ್ ಮಾಡಿಸ್ತಾ ಇದ್ರು. ಚಿಕ್ಕ ಚಿಕ್ಕ ಮಕ್ಕಳು ಅವ್ರಿಗೆಲ್ಲ ಹೇಳಿ ಮಾಡಿಸೋ ಅಂಥದ್ದು, ಅಂದರೆ ಏಜ್ ಬೈ ಇರುತ್ತಲ್ವ, ಎಲ್ರಿಗೂ ಇರುತ್ತೆ ಇಲ್ಲಿ. ಲೇಡೀಸ್ಗಿರ್ಬೋದು, ಮಕ್ಳಿಗಿರ್ಬೋದು, ಜೆಂಟ್ಸ್ಗೆ ಎಲ್ಲ ಥರ ಸುಮಾರು ಆಟಗಳೆಲ್ಲ ಇತ್ತು. ಹಾಗಾಗಿ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಸ್ಟಾರ್ಟ್ ಮಾಡ್ತಾಯಿದ್ರು. ಸೊ ಚೆನ್ನಾಗಿತ್ತು ಒಂಥರ, ಮಕ್ಕಳು ಕೆಲವರು ಅವ್ರು ಹೇಳಿದ್ದನ್ನ ಫಾಲೋ ಮಾಡ್ತಾರೆ, ಕೆಲವರು ಫಾಲೋ ಅಪ್ ಮಾಡಲ್ಲ, ಕೆಲವ್ರಿಗೇನು ಗೊತ್ತಾಗಲ್ಲ. ಒಂಥರ ಏನೋ ಹೇಳ್ತಾರಲ್ಲ, ಏನು ಬೇಕಿದ್ರು ಮಾಡ್ಬೋದು, ಮಕ್ಕಳು ತುಂಟಾಟ ಮಾಡೋಕ್ಕಾಗಲ್ಲ, ಮಕ್ಕಳು ಆಟ ಆಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಅಂತ ಆ ಥರ ಇರುತ್ತೆ. ಚೆನ್ನಾಗಿತ್ತು, ಒಂದು ರೀತಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ಎಲ್ಲ ಹೊಸ ಮುಖಗಳು, ಹೊಸ ಪರಿಚಯ, ಒಂದು ರೀತಿ ಹ್ಯಾಪಿ ಮೂಮೆಂಟ್ ಅಂತಲೇ ಹೇಳ್ಕೋಬೋದು. ಸೊ ನೆಕ್ಸ್ಟು ಇಲ್ಲಿ MDPVA ಕ್ರೀಡಾಕೂಟ, ಕುಟುಂಬದ ಕ್ರೀಡಾಕೂಟ ಅಂತ ಹಾಕಿದಾರೆ. ಅವರು ಫ್ಯಾಮಿಲಿ ಮೆಂಬರ್ಸು, ಹೆಂಡತಿ ಮಕ್ಕಳು, ಅಪ್ಪ ಅಮ್ಮ ಈ ಥರ ಎಲ್ಲ ಪಾರ್ಟಿಸಿಪೇಟ್ ಮಾಡ್ಬೋದು. ಆದರೆ ಕಸಿನ್ಸ್ ಬ್ರದರ್ಸ್ ಆಗಲಿ ಅಥವಾ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು ಈ ಥರ ಎಲ್ಲ ಯಾರಿಗೂ ಅಲೋ ಇರೋಲ್ಲ. ದಯಮಾಡಿ ಟ್ರ್ಯಾಕ್ ಯಾರು ಓಡಾಡಬೇಡಿ, ಎಲ್ಲ 50 ಮೀಟರ್ ಓಟ, 100 ಮೀಟರ್ ಓಟ, ಹಾಗೆ ಬಕೆಟಿಂದ ಬಾಲು, ರಿಲೆ, ಎಲ್ಲ ಥರ ಸ್ಪೋರ್ಟ್ಸು ಸುಮಾರಿತ್ತು. ಸೊ ಎಲ್ಲ ವಯಸ್ಸಿನವ್ರಿಗೂ ಇತ್ತು. ಇದರಲ್ಲಿ ನಮ್ಮ ಸಚಿವನ ಅಷ್ಟಾಗೇನೋ ಆಡಲಿಲ್ಲ, ಯಾಕಂದರೆ ರನ್ನಿಂಗ್ ರೇಸೇ ಜಾಸ್ತಿ ಇರೋದ್ರಿಂದ ಅವನೇನು ಅಷ್ಟು ಓಡಲಿಲ್ಲ. ಇವಾಗ ಗೆಸ್ಟ್ ಎಲ್ಲ ಬಂದಿದ್ದಾರೆ, ಸೊ ಇವರಿಗೆ ಒಂದು ವೆಲ್ಕಮ್ ನಡೀತಾ ಇಲ್ಲ. ಸೊ ಏಕಲವ್ಯ ಪ್ರಶಸ್ತಿ ವಿಜೇತೆ ಮತ್ತು ನ್ಯಾಷನಲ್ ಅಥ್ಲೆಟಿಕ್ ಕ್ರೀಡಾಪಟು ರೀನಾ ಮೇಡಮ್ ಅವರು ಕೂಡ ಬಂದಿದ್ದಾರೆ, ಮಕ್ಕಳಿಗೆ ಒಂದು ಸ್ಫೂರ್ತಿಯಾಗಿರಲಿ ಅಂತ ಹೇಳ್ಬಿಟ್ಟು ಅಂತ. ಯಾಕಂದರೆ ಯಾವುದಾದ್ರೂ ಒಂದು ಸ್ಪೋರ್ಟ್ಸಲ್ಲಿ ಅವರು ಇನ್ವಾಲ್ವ್ ಆಗಿರೋದ್ರಿಂದ ಅವ್ರಿಗೆ ಒಂದು ಆಸಕ್ತಿ ಅನ್ನೋದು ಇರುತ್ತೆ, ಮತ್ತು ಅವ್ರ ಬಾಡಿ ಫಿಟ್ ಆ್ಯಂಡ್ ಫೈನ್ ಆಗಿರುತ್ತೆ ಅಂತ ಹೇಳ್ಬೋದು. ಇದ್ದಾರೆ ಅವರಿಗೂ ಸಹ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲರಿಗೂ ಸ್ವಾಗತವನ್ನ. ಏನಂದ್ರೆ ಮಕ್ಕಳಿಗೆ ಇಂಟ್ರೆಸ್ಟ್ ಇರುತ್ತೆ, ಪೇರೆಂಟ್ಸ್ ಅವ್ರನ್ನ ಕ್ರೀಡೆಗೆ ಹಾಕ್ಬೇಕು ಅಂತ ಕೇಳ್ತಿದ್ವಿ. ಕ್ರೀಡೆ ಅನ್ನೋದು ಬರೀ ಸ್ಪೋರ್ಟ್ಸ್ ಮಾಡೋಕ್ಕೆ ಅಂತೆಲ್ಲ, ಡೈಲಿ ನಿಮಗೆ ಫಿಸಿಕಲಿ ಇದಕ್ಕೆ ಹೆಲ್ಪ್ ಆಗುತ್ತೆ, ಮಕ್ಕಳು ಆಕ್ಟಿವೇಟ್ ಆಗಿರ್ತಾರೆ, ಚೆನ್ನಾಗಿ ಊಟ ಮಾಡ್ತಾರೆ, ಹೆಲ್ತಿಯಾಗಿರ್ತಾರೆ.
ಸೊ ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂತಂದ್ರೆ ನಾವು ಡೈಲಿ ರೊಟೀನ್ ಮಾಡಬೇಕು ಈ ಥರ. ಅದಕ್ಕೆ ಎಲ್ಲರನ್ನು ಮಕ್ಕಳನ್ನ ಕ್ರೀಡೆ ಬರೀ ಅಥ್ಲೆಟಿಕ್ಸ್ ಅಂತೆಲ್ಲ ಯಾವ ಗೇಮ್ ಇಷ್ಟ ಆಗುತ್ತೋ ಮಕ್ಕಳಿಗೆ ಆ ಥರ ಗೇಮ್ಗಳಿಗೆ ಹಾಕಿ ಅವ್ರನ್ನ ಅಳವಡಿಸಿ ಅದು ಅವ್ರ ಫ್ಯೂಚರ್ಗೆ ತುಂಬ ಒಳ್ಳೇದಾಗುತ್ತೆ. ನನಗೆ ಇಲ್ಲಿ ಕರೆದು ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಥ್ಯಾಂಕ್ಸ್. ಇವಾಗ ಅಧ್ಯಕ್ಷರದು ಭಾಷಣ ಎಲ್ಲ ಮುಗಿತು. ಉಚಿತವಾಗಿ ಮೈಸೂರು ಡಿಸ್ಟ್ರಿಕ್ಟ್ ಫೋಟೋಗ್ರಾಫರ್ ಆ್ಯಂಡ್ ವಿಡಿಯೋಗ್ರಾಫರ್ ಅಸೋಸಿಯೇಷನ್ ಫ್ಯಾಮಿಲಿಗೆ ಸೊ ಕಣ್ಣಿನ ತಪಾಸಣೆ ಕೂಡ ಇದೆ ಅಂತ ಹೇಳ್ಬಿಟ್ಟು ಅವ್ರು ಡಾಕ್ಟರ್ಸ್ ಮಾತಾಡ್ತಿದ್ರು. ನೆಕ್ಸ್ಟು ಕ್ರೀಡಾಕೂಟ ಉದ್ಘಾಟನೆ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಬಲೂನ್ ಎಲ್ಲ ಈ ಥರ ಇಟ್ಕೊಂಡು ಮೇಲ್ಗಡೆಗೆ ಹಾರಿಸ್ತಾರೆ. ಇದೊಂದು ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಚೆನ್ನಾಗಿತ್ತು ಒಂಥರ. ಸೊ ಇವರು ಗೆಸ್ಟು ನೆಕ್ಸ್ಟು ಸ್ವಲ್ಪ ಜನಕ್ಕೆ ಪ್ರೈಸಸ್ ಎಲ್ಲ ಕೊಟ್ಬಿಟ್ಟು ಕೂಡ ಆಮೇಲೆ ಹೊರಟೋಗ್ತಾರೆ. ಸೊ ಇವಾಗ ನೋಡಿ ಬಲೂನ್ ಎಲ್ಲ ಮೇಲ್ಗಡೆ ಎಷ್ಟು ಹೋಗ್ತಾ ಇದೆ ಅಲ್ವಾ, ಅದೆಲ್ಲೋಗಿ ಸೇರುತ್ತೋ ಗೊತ್ತಿಲ್ಲ, ಮಾತ್ರ ಯಾರ ಕೈಗೆ ಸಿಗುತ್ತೋ. ಅಕಸ್ಮಾತ್ ನಿಮ್ಮ ಕೈಗೆ ಏನಾರು ಸಿಕ್ಕಿದ್ರೆ ಕಮೆಂಟ್ ಮಾಡಿ, ನಮಗೆ ಸಿಕ್ಕಿದೆ ಮೇಡಮ್ ನಮಗೆ ಈ ಥರ ಬಲೂನ್ ಇಷ್ಟು ಎಲ್ಲ ಅಂತ ಹೇಳ್ಬಿಟ್ಟು ಅಂತ. ಸೊ ಸುಮ್ಮನೆ ಫನ್ನಿಗೆ ಹೇಳಿದೆ. ನೆಕ್ಸ್ಟು ಇಲ್ಲಿ ಲಕ್ಕಿ ಕೂಪನ್ ಕೂಡ ಇದೆ. 8ನೇ ತಾರೀಕು ಕಲಾಮಂದಿರದಲ್ಲಿ ಫಂಕ್ಷನ್ ಇದೆ, ಆ ಡೈರಿ ಬಿಡುಗಡೆ ಅಂತ ಹೇಳ್ಬಿಟ್ಟು ಅಂತ ಫೋಟೋಗ್ರಾಫರ್ದು ಅಸೋಸಿಯೇಷನ್ ಅವ್ರದ್ದು. ಆವಾಗ ಅಲ್ಲಿ ಲಕ್ಕಿ ಕೂಪನ್ ಕೂಡ ಇರುತ್ತೆ. ಫಸ್ಟು ಪ್ರೈಸನ್ನು 5 ಗ್ರಾಮ್ ಚಿನ್ನ ಅಂತ. ಸೊ ಅದನ್ನು ಕೂಡ ಅವರು ಹೇಳ್ತಾ ಇರು. ಇವಾಗ ಸ್ಪೋರ್ಟ್ಸು ಕಂಟಿನ್ಯೂ ಆಗ್ತಾ ಇದೆ. ಮಾಮೂಲಿ ನಾನು ಹೇಳಿದ್ನಲ್ಲ 50 ಮೀಟರ್ ಊಟ, 100 ಮೀಟರು, ಅದರಲ್ಲಿ ಮತ್ತೆ ಫಸ್ಟ್ ಬ್ಯಾಚ್ ಸೆಕೆಂಡ್ ಬ್ಯಾಚ್ ಅದರಲ್ಲಿ ಯಾರೆಲ್ಲ ಗೆದ್ದಿರ್ತಾರೆ ಅವ್ರಿಗೆಲ್ಲ ಮತ್ತೆ ಇನ್ನೊಂದು ರೌಂಡು ಸೆಮಿಫೈನಲ್ ಥರ ಎಲ್ಲ ಅದು ಬಿಡ್ತಾರೆ. ಸೊ ಇದರಲ್ಲೂ ಕೂಡ ನಮ್ಮ ಸಚ್ಚು ಆಡಿದ್ದ. ಸೊ ಅವನಿಗೆ ಬೇರೆ ಆಟ ಇದ್ದಿದ್ರೆ ಸ್ವಲ್ಪ ಗೆಲ್ತಿದ್ನೋ ಏನೋ, ಬಟ್ ರನ್ನಿಂಗ್ ರೇಸಲ್ಲಿ ನೋಡಿ ಇಲ್ಲಿ ಅವನು ಲಾಸ್ಟಲ್ಲಿ ಬರ್ತಾ ಇದ್ದಾನೆ, ಅವನು ಓಡೇ ಇಲ್ಲ, ಅವನು ಅವರಪ್ಪ ನಗಾಡ್ತಾ ಇದ್ರು. ಸೊ ಈಗ ಓಡ್ತಾ ಇದಾನಲ್ಲ ಅಂತ ಹೇಳ್ಬಿಟ್ಟು ಅಂತ ಪೋಷಕರು ಮಕ್ಕಳನ್ನ ಪ್ರೋತ್ಸಾಹಿಸ್ಬೇಕು ಕೇಳ್ಕೊತಾ ಇದೀನಿ. ಚಪ್ಪಾಳೆ ಮುಖಾಂತರ ಪ್ರೋತ್ಸಾಹಿಸ್ಬೇಕು ಮಕ್ಕಳನ್ನ. ಇವಾಗ ಲೇಡೀಸ್ದು ಬಲೂನ್ ಬ್ಲಾಸ್ಟ್ ಅನ್ನು ಆಟ ಆಡಿಸ್ತಿದ್ರೆ. ಸೊ ಇನ್ನೊಂದು ಏನಂತ ಹೇಳಿದ್ರೆ ಇಲ್ಲಿ ತುಂಬ ಜನ ಎಲ್ಲ ವೈಫ್ಗೆ ತುಂಬ ಸಪೋರ್ಟಿವ್ ಆಗಿ ಇದು ಮಾಡ್ತಾರೆ. ಅವ್ರು ಹೋಗಲ್ಲ ಅಂತಂದ್ರೆ ಇಲ್ಲ ಆಟಾಡೋಗು ಬಂದಿರೋದು ಏನಕ್ಕೆ ಅಂತ ಹೇಳ್ಬಿಟ್ಟು ಅಂತ. ಅದು ನನಗೆ ಖುಷಿ ಅಂತ ಅನ್ನಿಸ್ತು. ನಿಜವಾಗ್ಲೂ ಅಷ್ಟು ಸಪೋರ್ಟಿವ್ ಆಗಿರ್ಬೇಕಲ್ವ, ಅವ್ರೇನು ಅನ್ಕೋತಾರೆ ಇವ್ರೇನು ಅನ್ಕೋತಾರೆ ಅನ್ನೋದಕ್ಕಿಂತ. ಆಮೇಲೆ ಅವರು ಟೈಮ್ ಕೊಟ್ಟು ನಮ್ಮ ಫ್ಯಾಮಿಲಿ ಮೆಂಬರ್ಸು ಆಡಲಿ ಅಂತ ಕರ್ಕೊಂಬಂದಿದಾರಲ್ಲ, ನಿಜವಾಗ್ಲೂ ಒಂದು ರೀತಿ ಖುಷಿ ಪಡೋವಂಥ ವಿಚಾರನೇ. ಯಾಕಂದರೆ ಹೆಂಡತಿ ಅದರೊಳಗೆ ಗಂಡನ ಒಂದು ಸಪೋರ್ಟಿವ್ ಅನ್ನೋದು ತುಂಬಾ ಮುಖ್ಯ. ಪಾಪ ಇಲ್ಲೊಬ್ಬರು ಬಿದ್ದುಬಿಟ್ರು. ಸೊ ನೆಕ್ಸ್ಟ್ ಮತ್ತೆ ಅವ್ರಿಗೆ ಆಡಿಸ್ತಾ ಇದ್ರೆ ಫೋಟೋಗ್ರಾಫರ್ಸ್ ಲೈಫು ಅಷ್ಟು ಈಸಿ ಅಲ್ಲ. ಯಾಕಂದರೆ ಮದುವೆ ಇರ್ಬೋದು, ಫಂಕ್ಷನ್ಸ್ ಇರ್ಬೋದು, ನಿಶ್ಚಿತಾರ್ಥ ಇರ್ಬೋದು, ಎಷ್ಟು ಗಂಟೆಗೆ ಅಂದರೆ ಅಷ್ಟು ಗಂಟೆಗೆ ಅವ್ರು ಹೇಳಬೇಕಾಗತ್ತೆ. ಇಲ್ಲಲ್ಲ ಅಂದರೆ ಅಲ್ಲಿ ಒಂದಷ್ಟು ಒಂದ್ಸಲ ತಿಂಡಿ ಟೈಮ್ಗೆ ತಿಂಡಿ ಆಗಿರಲ್ಲ, ಮದುವೆ ಮನೆಗಳಲ್ಲಿ ಊಟದ ಟೈಮ್ಗೆ ಊಟ ಆಗಿರಲ್ಲ. ಅಂದರೆ ಕೆಲವೊಂದು ಕಡೆ ರೂಮ್ಸ್ ಎಲ್ಲ ಚೆನ್ನಾಗಿರುತ್ತೆ, ಕೆಲವೊಂದು ಕಡೆ ರೂಮ್ಸ್ ಸಿಗೋದಿಲ್ಲ. ಎಲ್ಲಿ ಅಂತ ಅಂದರೆ ಅವರು ಅವ್ರ ಕೆಲಸನ ಮಾಡ್ಕೊಂಡು ಹೋಗಲೇಬೇಕಾಗುತ್ತೆ. ಯಾಕಂದರೆ ವರ್ಷ ಪೂರ್ತಿ ಏನು ಅವ್ರಿಗೆ ಬ್ಯುಸಿ ಇರಲ್ಲ ಅಲ್ವಾ ಈ ಥರ ಆರ್ಡರ್ಸ್ಗಳಲ್ಲಿ. ಅವರು ಅವ್ರ ಮನಸ್ಸಲ್ಲಿ ಏನೇ ಇರಲಿ ಇದ್ದಿರಲಿ ಎದುರುಗಡೆ ಇರೋರಿಗೆ ಮಾತ್ರ ಅವರು ಸ್ಮೈಲ್ ಪ್ಲೀಸ್ ಅಂತ ಹೇಳ್ತಾರೆ. ಸೊ ಅದು ಅವ್ರ ಮನಸ್ಸಲ್ಲಿ ಎಷ್ಟೇ ದುಃಖ ಇದ್ರೂ ಅವರು ಕಂಟ್ರೋಲ್ ಮಾಡಿಕೊಂಡು ಅವ್ರ ಮಕ್ಳಿಗೋಸ್ಕರ ಅವ್ರ ಹೆಂಡತಿಗೋಸ್ಕರ ಮನೆ ಅಂತ ಅಂದ್ಬಿಟ್ಟು ಅಫ್ಕೋರ್ಸ್ ಅವರಿಗೋಸ್ಕರ ದುಡಿತಾರೆ. ಪಾಪ ಊಟ ಸರಿಗಿಲ್ದನೆ ನಿದ್ದೆ ಸರಿಗಿಲ್ದನೆ ನಿಜವಾಗ್ಲೂ ಮಾಡ್ತಾರೆ ಅಂತಂದರೆ ಪ್ರತಿಯೊಬ್ಬರು ಫೋಟೋಗ್ರಾಫರ್ಸ್ಗೂ ಒಂದು ಹ್ಯಾಟ್ಸ್ ಆಫ್ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಅವ್ರ ಮಕ್ಕಳು ಬರ್ತಡೆ ಇರ್ಬೋದು, ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇರ್ಬೋದು, ಅವಾಗೆಲ್ಲ ಅವರು ಇದನ್ನ ಆದಷ್ಟು ಆರ್ಡರ್ಗಳಲ್ಲಿ ಇರ್ತಾರೆ, ಹೊರಗಡೆ ಇರ್ತಾರೆ. ಸೊ ಕರೆಕ್ಟ್ ಟೈಮ್ಗೆ ನಿದ್ದೆ ಆಗಿರಲ್ಲ, ಕರೆಕ್ಟ್ ಟೈಮ್ಗೆ ಮನೆಗೆ ಬಂದಿರಲ್ಲ. ಯಾಕಂದರೆ ಈ ಎಕ್ಸ್ಪೀರಿಯೆನ್ಸು ನಮಗೂ ಆಗಿದೆ. ಸೊ ಅದರಿಂದ ಹೇಳ್ತಾ ಇದ್ದೀನಿ, ಯಾಕಂದರೆ ಅವ್ರಿಗೆ ಅಷ್ಟೇ ಸಪೋರ್ಟಿವ್ ಆಗಿ ಅವ್ರ ಹೆಂಡತಿರು ಕೂಡ ಅರ್ಥ ಮಾಡ್ಕೊಂಡಿರ್ತಾರೆ. ಇರಲಿ ಬಿಡು, ನನ್ನ ಗಂಡಂಗೆ ಕೆಲಸ ಇದೆ ಅಲ್ವಾ, ಸೊ ಯಾವತ್ತಿಗೆ ಆಗಬೇಕು ಅದು ಅಂತ ಏನೂ ಇಲ್ಲ. ನನ್ನ ಗಂಡ ಫ್ರೀ ಆಗಿದ್ದಾಗ ಅದೇ ಹಬ್ಬ ಅಂತ ತಿಳ್ಕೊಬೋದು, ಅದೇ ಹುಟ್ಟಹಬ್ಬ ಅಂತ ತಿಳ್ಕೊಬೋದು ಅಂತ ಅವರು ಹೆಂಡತಿರು ಕೂಡ ಅರ್ಥ ಮಾಡ್ಕೊಂಡಿರ್ತಾರಲ್ವಾ. ಅದು ಒಂದು ರೀತಿ ಇಬ್ಬರಲ್ಲೂ ಇರಬೇಕಾಗಿರುವಂಥ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದರೆ ಪ್ರತಿ ವರ್ಷ ಆ್ಯನಿವರ್ಸರಿ ಇರ್ಬೋದು, ಹಬ್ಬ ಇರ್ಬೋದು, ಬರ್ತಾನೆ ಇರುತ್ತೆ. ಆದರೆ ದುಡಿಯೋ ಟೈಮಲ್ಲಿ ದುಡಿದ್ರೇ ಮುಂದಕ್ಕೆ ಜೀವನ ಚೆನ್ನಾಗಿರೋದು. ಇವಾಗ ಮಧ್ಯಾಹ್ನದ ಊಟ 1:30 ಆಗಿದೆ. ಸೊ 1 ಗಂಟೆಗೆ ಊಟ ಬಂದಿತ್ತು, ಪುಳಿಯೋಗರೆ, ಮೊಸರನ್ನ, ಹಾಗೆ ಉಪ್ಪಿನಕಾಯಿ ಮತ್ತು ವಡೆ. ಇವಾಗ ನಾವು ಊಟ ಕೂಡ ಮಾಡ್ತಾಯಿದ್ದೀವಿ, ಹಾಗೆ ಲಕ್ಕಿ ಕೂಪಂದು ನೋಡ್ತಾ ಇದೆ. ನೆಕ್ಸ್ಟು ಆಟ ಕಂಟಿನ್ಯೂ ಆಗ್ತಾನೆ ಇದೆ. ಇಲ್ಲಿ ಸೋಮಶೇಖರ್ ಸರ್ ಅವರು ಕೂಡ ಬಂದಿದ್ದರು, MLA ಅವರು ಬಂದಿದ್ದರು. ಸೊ ಅವರು ಎಲ್ರಿಗೂ ವಿಶ್ ಮಾಡಿ ಇವಾಗ ಅವ್ರ ಕೈಲೂ ಕೂಡ ಮಕ್ಕಳಿಗೆ ಪ್ರೈಸಸ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ದಾರೆ.
ಸೊ ಬೆಳಿಗ್ಗೆ 9:00 ಸ್ಟಾರ್ಟ್ ಆಗಿರುವಂಥ ಆಟಗಳು ಇನ್ನೂ ನಡೀತಾನೆ ಇದೆ. ಇಲ್ಲಿ ಲೈವ್ ಕೂಡ ಟೆಲಿಕ್ಯಾಸ್ಟ್ ಆಗ್ತಾ ಇತ್ತು. MDPVA ಅಂತ ಹೇಳ್ಬಿಟ್ಟು ಯೂಟ್ಯೂಬ್ ಚಾನಲ್ಲು, ಅವ್ರ ಕಡೆಯಿಂದ ಕೂಡ ಅದು ಲೈವ್ ಟೆಲಿಕ್ಯಾಸ್ಟ್ ಆಗ್ತಾ ಇತ್ತು. ಇವಾಗ ಮಕ್ಕಳಿಗೆಲ್ಲ ಅಂದರೆ ಇವರು ಇರೋದಿಲ್ಲ ಸೋಮಶೇಖರ್ ಸರ್ ಅವರು, ಅದಕ್ಕೆ ಅವ್ರ ಕೈಲಿ ಸ್ವಲ್ಪ ಪ್ರೈಸಸ್ ಎಲ್ಲ ಕೊಟ್ಟು ಕಳಿಸ್ತಾರೆ. ನೆಕ್ಸ್ಟು ಆಟ ಕಂಟಿನ್ಯೂ ಆಗ್ತಾ ಇದೆ. ಇದು ನಮ್ಮ ನಾದಿನಿ ಮಗ ರವಿಕುಮಾರ್ ಅವ್ರದ್ದು, ಅವ್ರ ಏಜ್ನವ್ರದ್ದು ರನ್ನಿಂಗ್ ರೇಸ್. ಸೊ ಅವನು ಅಷ್ಟೇ ಇಲ್ಲಿ ಅವನು ಓಡಲಿಲ್ಲ ಅಂದರೆ ಸ್ವಲ್ಪ ದಪ್ಪ ಇರೋರಿಗೆ ಮತ್ತೆ ಪ್ರಾಕ್ಟೀಸ್ ಇಲ್ಲ ಅಂದ್ರೆ ಓಡೋದಕ್ಕೆ ಕಷ್ಟ ಅಲ್ವಾ. ಇಲ್ಲಿ ನೋಡಿ ಗುಂಡು ಎಸೆತ ಆಟ ಇತ್ತಲ್ಲ, ಅದ್ರದ್ದು ನಮ್ಮ ಮನೆಯವ್ರು ನೋಡಿ ಏನು ಸೂಪರ್ ಆಗಿ ಗುಂಡು ಎಸಿತಾವ್ರೆ ಅಂತ ಹೇಳ್ಬಿಟ್ಟು ಅಂತ ಇದು ಪೋಲೇನು ಆಯ್ತು ಅಂತ ನೆಕ್ಸ್ಟ್ ಹಾಕಿದ್ರು. ಇದು ಹಗ್ಗ ಜಗ್ಗಾಟದ್ದು. ಸೊ ಏನು ನಮ್ಮ ಸಚ್ಚು ಆ ಕಡೆ ಈ ಕಡೆ ಹಿಡ್ಕೊಂಡು ಏನೋ ಸರ್ಕಸ್ ಮಾಡ್ತಾರೆ, ಏನೋ ಭಾಳ ಇವನೇ ಎಳ್ದು ಬಿಡ್ತಾನೆ ನನಗೆ. ಸೊ ಇದು ಫಸ್ಟು ಅವ್ರಿಗೆ ಜೆಂಟ್ಸ್ಗಿತ್ತು, ಒಬ್ಬ ಎಷ್ಟು ಮಟ್ಟಿಗೆ ಆಡಿದ್ರು ಅಂತ ಅನ್ಸಿದ್ರು ಅಂದರೆ ಮುಂದೆ ಹಗ್ಗನೇ ಇವ್ರ ಸವಾಸ ಬೇಡ ಅಂತ ಬಿಟ್ಟೋಯ್ತು ಅಷ್ಟು ಮಟ್ಟಿಗೆ ಆಡಿದ್ದಾರೆ. ಇದು ನಮ್ಮ ರವಿಕುಮಾರ ಅವರು ಆಡಿದ್ದು. ಸೊ ಇದರಲ್ಲಿ ಅವರಿಗೆ ಪ್ರೈಸ್ ಫಸ್ಟ್ ಪ್ರೈಸ್ ಏನೋ ಬಂತು. ಘಟಾನ್ ಘಟಿಗಳು ಈ ಹಗ್ಗ ಎಳಿಯೋದಕ್ಕೆ ರೆಡಿ ಆಯ್ತದಾರ ನೋಡಿ. ರಾಜರು ಮಹಾರಾಜರು ಯುದ್ಧ ಮಾಡ್ತಾರಲ್ಲ ಅಷ್ಟ್ರ ಮಟ್ಟಿಗೆ ಇವರನ್ನ ಈ ಸೈಡ್ ಪಾರ್ಟಿ ಅವ್ರ ಆ ಸೈಡ್ ಪಾರ್ಟಿ ಅಂತ. ಒಬ್ಬ ಇವ್ರು ಎಷ್ಟು ಮಟ್ಟಿಗೆ ಎಳ್ದಿದ್ರು ಅಂದ್ರೆ ಇವ್ರು ಎಳ್ದಿದ್ದು ಫೋರ್ಸ್ಗೆ ತಡಿಯಕ್ಕೆ ಆಗ್ಲಿಲ್ಲ. ಈ ಕಡೆ ಆ ಕಡೆ ಇದ್ದಿದ್ದು ಈ ಕಡೆ ಅವ್ರಿಗೆ ಗೆಲ್ಲಿಲ್ಲ ಆ ಕಡೆ ಅವ್ರಿಗೆ ಗೆಲ್ಲಿಲ್ಲ. ಹೇಗಾಯ್ತು ಅಂತಂದ್ರೆ ಮಧ್ಯಕ್ಕೆ ಹಗ್ಗನೇ ಕಟ್ಟಾಗಿ ಈ ಕಡೆಯವರು ಆ ಕಡೆಯವರು ಫುಲ್ಲು ಬಿದ್ದರು. ಆದರೆ ಅದು ನನಗೆ ನನ್ನ ಗಂಡ ಬಿದ್ದಿದ್ದು ಆ ಕಡೆ ಸೈಡವ್ರದ್ದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅದೇ ನಾನು ಈ ಕಡೆ ಅವ್ರದ್ದು ಮಾಡ್ತಾ ಇದ್ದೆ. ಸೊ ಅದೊಂದು ಮಿಸ್ ಆಗೋಯ್ತು. ಏನು ಮದುವೆ ಗಂಡಿಗೆ ರೆಡಿ ಆದಂಗೆ ನನ್ನ ಗಂಡ ಅಷ್ಟು ವೈಟ್ ಹ್ಯಾಂಡ್ರಲ್ಲಿ ರೆಡಿಯಾಗಿ ಬಂದಿದ್ದು, ಈಗ ಒಂದು ರೀತಿ ಮಾಡ್ರನ್ ರೈತನ ಥರ ಎಲ್ಲ ಮಣ್ಣೆಲ್ಲ ಮೆತ್ಕೊಂಡಂಗೆ ಆಗೋಗಿತ್ತು ಶರ್ಟ್ಗೆ ಮಾತ್ರ. ಅದು ನೆಕ್ಸ್ಟ್ ನಾನು ಲೈವ್ ಹಾಕಿದ್ದೀನಿ ನೋಡಿ. ಸರಿ ಸ್ವಲ್ಪ ಹಿಂದೆ ಬರ. ಅಲ್ಲಿ ಹಗ್ಗ ಎಲ್ಲ ಕಟ್ಟಾಗಿತ್ತಲ್ಲ ಅದನ್ನ ಹುಡುಗರುಗಳು ಇಟ್ಕೊಂಡು ಆ ಕಡೆ ಈ ಕಡೆ ಎಳಿತಾ ಇದಾರ, ಅವ್ರಿಗಿಂತ ಇವ್ರ ಆಟನೇ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಹೀಗೇನೆ ತುಂಬ ಆಟಗಳೆಲ್ಲ ಆಯಿತು. ಇವಾಗ ಲಾಸ್ಟ್ ಕಬಡ್ಡಿಗೇನೋ ಸೆಟ್ ಮಾಡ್ಕೊತಾದ್ರ ಟೀಮ್ನ. ನೆಕ್ಸ್ಟು ಕಬಡ್ಡಿ ಬಂದಿದೆ ಆಟ, ಹಾಗೆ ಇನ್ನೊಂದೇನೋ ಮಡಿಕೆ ಹೊಡಿಯೋದೊಂದಿನ ಇದೆ. ಇವಾಗ ಇಲ್ಲಿ ಕಬಡ್ಡಿ ನಡೀತದೆ ನೋಡಿ. ನಾನು ಸ್ವಲ್ಪ ಸ್ವಲ್ಪ ಮಾತ್ರ ಕ್ಲಿಪ್ಪಿಂಗ್ ತೋರಿಸಿದ್ದೀನಿ, ಯಾಕಂದರೆ ಸುಮ್ಮನೆ ವೀಡಿಯೋ ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಇದರಲ್ಲೂ ಅಷ್ಟೇ ಇಲ್ಲೂ ನಮ್ಮ ನದಿನಿ ಮಗ ಆಡಿದ್ದ. ಸೊ ಇದರಲ್ಲಿ ಅವನಿಗೇನು ಪ್ರೈಸ್ ಬರಲಿಲ್ಲ, ಅವನಿಗೆ ರಿಲೇ ಮತ್ತು ಹಗ್ಗ ಜಗ್ಗಾಟದಲ್ಲಿ ಪ್ರೈಸ್ ಬಂತು. ಸೊ ನೆಕ್ಸ್ಟು ಪ್ರೈಸು ಡಿಸ್ಟ್ರಿಬ್ಯೂಷನ್ ಇದೆ. ಸೊ ಏನಂತ ಹೇಳಿದ್ರೆ ಬಿಸಿಲು ಅಂತೂ ಇತ್ತು, ಒಂದು ಸ್ವಲ್ಪ ಬಿಸಿಲು ಬರೋದು ಹೋಗೋದು ಮಾಡ್ತಾ ಇತ್ತು. ಅಂದರೆ ಬೇರೆ ಬೇರೆ ಕಡೆಯಿಂದ ಎಲ್ಲ ಬಂದಿರು, ಎಲ್ಲ ಒಂದು ರೀತಿ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ಎಲ್ಲ ಮಕ್ಕಳುಗಳಿರ್ಬೋದು, ಲೇಡೀಸ್ ಇರ್ಬೋದು, ಜೆಂಟ್ಸ್ ಇರ್ಬೋದು, ಅದರಲ್ಲೂ ಸ್ಪೋರ್ಟಿವ್ ಆಗಿ ಎಬೋ 50 ಆಗಿರೋ ಲೇಡೀಸ್ಗಳು ಕೂಡ ತುಂಬ ಸ್ಪೋರ್ಟಿವ್ ಆಗಿ ಆಡ್ತಾಯಿದ್ರು. ಅವ್ರನ್ನ ನೋಡಿದ್ರೆ ನಾವು ಎನರ್ಜಿ ತೊಗೋಬೇಕು ಅಂತ ಅನಿಸುತ್ತೆ. ಇವಾಗ ಇದು ಮಡಿಕೆ ಹೊಡಿಯೋದು. ಸೊ ನೆಕ್ಸ್ಟು ಪ್ರೈಸಸ್ ಎಲ್ಲ ಕೊಡ್ತಾಯಿದ್ರೆ. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ನೀವು ಯೂಟ್ಯೂಬಲ್ಲಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಫೇಸ್ಬುಕ್ಕಲ್ಲಿ ನೋಡ್ತಾರೆ ಫಾಲೋ ಮಾಡಿ. ನೆಕ್ಸ್ಟ್ ಇದು ಸೋಮವಾರ ಬೆಳಿಗ್ಗೆ, ಇಲ್ಲಿ ಬೆಳಗಿನ ಪೂಜೆ ಮಾಡಿದ್ದೀನಿ, ಹಾಗೆ ಇವತ್ತು ಬೆಳಗಿನ ತಿಂಡಿ ಬೀಟ್ರೂಟ್ ಪಲಾವ್ ಮಾಡಿದ್ದೀನಿ. ಸೊ ನೆನ್ನೆ ನಮಗೆ ಬಂದಾಗಲೇ ಮನೆಗೆ 7:30 ಆಗಿತ್ತು. ಸೊ ನೆಕ್ಸ್ಟು ಅದ್ರ ಬಗ್ಗೆ ಏನೂ ನಾನು ವಿಡಿಯೋ ಮಾಡಿಲ್ಲ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲೇ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್. ಐ ವಿಲ್ ಸಿ ಯು ಇನ್ ದ ನೆಕ್ಸ್ಟ್ ವಿಡಿಯೋ.